ದೇವರ ಈ ವಾಕ್ಯವ ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಕಿವಿರುವವನು ಆಲಿಸಲಿ ದೇವರ ಈ ವಾಕ್ಯವ, ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಕಿವಿರುವವನು ಆಲಿಸಲಿ ದೇವರ ಈ ವಾಕ್ಯವ, ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ದೇವರ ಈ ವಾಕ್ಯವ ಆಲಿಸಿ ಓ ಭಕ್ತರೇ, ದೇವರ ಈ ವಾಕ್ಯವ ಆಲಿಸಿ ಓ ಭಕ್ತರೇ. ಆಲಿಸಿದಂತೆ ಪಾಲಿಸಿದಾಗ ನಿತ್ಯವು ಜೀವಿಪನು. ಆಲಿಸಿದಂತೆ ಪಾಲಿಸಿದಾಗ ನಿತ್ಯವು ಜೀವಿಪನು. ಕಿವಿರುವವನು ಆಲಿಸಲಿ ದೇವರ ಈ ವಾಕ್ಯವ, ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಕರ್ತನ ನಾಮವನು ಎಂದೆಂದು ಹಾಡುವೆನು. ಕರ್ತನ ನಾಮವನು ಎಂದೆಂದು ಹಾಡುವೆನು. ಕರ್ತರೇ ಎನ್ನಯ ಸರ್ವವು ಎಂದು ಅರಿತು ನ ಬಾಳುವೆನು. ಕರ್ತರೇ ಎನ್ನಯ ಸರ್ವವು ಎಂದು ಅರಿತು ನ ಬಾಳುವೆನು. ಕಿವಿರುವವನು ಆಲಿಸಲಿ ದೇವರ ಈ ವಾಕ್ಯವ, ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಆಲಿಸದವನು ಅನರ್ಹನು, ಕಿವಿದ್ದು ಇಲ್ಲದವನು. ಪ್ರಾರಂಭ ಪ್ರಾರ್ಥನೆ. ಪ್ರಭುವೇ, ಈ ಜಗಕ್ಕೆ ನೀ ತೋರಿದ ಹಾದಿ ಪ್ರೀತಿ, ಶಾಂತಿ, ತ್ಯಾಗದ ಹಾದಿ. ಈ ಜಗಕ್ಕಾಗಿ ನೀ ತುಳಿದ ಹಾದಿ ಕಷ್ಟ, ಹಿಂಸೆಯ ಶಿಲುಬೆಯ ಹಾದಿ. ತೀರ್ಪು ಕೊಟ್ಟದ್ದು
ಆ ಪಿಲಾತ ಮಾತ್ರನಲ್ಲ, ಚಾಟಿ ಹಿಡಿದು ಹೊಡೆದದ್ದು ಆ ಸೈನಿಕ ಮಾತ್ರವಲ್ಲ, 3 ಬಾರಿ ನೆಲಕ್ಕೆ ತಳ್ಳಿದ್ದು ಆ ಭಾರ ಮಾತ್ರವಲ್ಲ, ಕೋಮಲ ಅಂಗೈಯನ್ನು ಸೀಳಿದ್ದು ಮೊಳೆಗಳು ಮಾತ್ರವಲ್ಲ, ನನ್ನ ಪಾಪಗಳಿಂದ ಇವೆಲ್ಲದರಲ್ಲೂ ನಾನೂ ಸಹ ಭಾಗಿಯಾಗಿದ್ದೇನಲ್ಲ. ಈ ನನ್ನ ಪಾಪಗಳ ಭಾರ ಬಹುಘೋರ, ನನ್ನ ಮುಕ್ತಿಯೇ ನಿನ್ನ ಮರಣದ ಸಾರ. ಈಗೋ ಹೆಜ್ಜೆ ಇಡುವೆ ನಿನ್ನೊಂದಿಗೆ, ಹೊಸ ಜೀವ ಪಡೆಯುವೆ ಈ ಶಿಲುಬೆಯ ಹಾದಿಯೊಂದಿಗೆ. ತೀರ್ಪು ಸಿಕ್ಕಿತಲ್ಲ, ಅನ್ಯಾಯ ಮೆರೆಯಿತಲ್ಲ, ಜಗದ ಒಡೆಯ ನೀನು ಅಪರಾಧಿಯಾದೆಯಲ್ಲ. ತೀರ್ಪು ಸಿಕ್ಕಿತಲ್ಲ, ಅನ್ಯಾಯ ಮೆರೆಯಿತಲ್ಲ, ಜಗದ ಒಡೆಯ ನೀನು ಅಪರಾಧಿಯಾದೆಯಲ್ಲ. ಅನ್ಯಾಯ ಮೆರೆಯಿತಲ್ಲ, ಅಪರಾಧಿಯಾದೆಯಲ್ಲ, ಅನ್ಯಾಯ ಮೆರೆಯಿತಲ್ಲ, ಅಪರಾಧಿಯಾದೆಯಲ್ಲ. ಮೊದಲನೆಯ ಸ್ಥಳ, ಯೇಸು ಸ್ವಾಮಿಯನ್ನು ಮರಣಕ್ಕೆ ಗುರಿ ಮಾಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ನೀವು ನಿಮ್ಮನ್ನೇ ತೀರ್ಪುಗಾರನಾಗಿ ಪರಿಗಣಿಸಬೇಡಿ. ಅದೇನಿದ್ದರೂ ದೇವರ ಹಕ್ಕು ಎನ್ನುತ್ತಾರೆ ಸಂತ ತೆರೇಸಾ. ಇಲ್ಲಿ ಮಾನವನೇ ದೇವರನ್ನು ತೀರ್ಪಿಗೆ ಗುರಿ ಮಾಡುತ್ತಾನೆ. ದೈವ ಸ್ವರೂಪಿ ಯೇಸು ಕ್ರಿಸ್ತರು ಅದನ್ನು ಒಪ್ಪಿಕೊಳ್ಳುತ್ತಾರೆ ಮೌನದಿಂದ. ದೈವ ಚಿತ್ತಕ್ಕೆ ಎಂತಹ ವಿಧೇಯತೆ! ದಿವ್ಯ ಯೇಸುವೆ, ಕೋಪಿಷ್ಠರ ಮುಂದೆ ಶಾಂತಚಿತ್ತರಾಗಿ ಇರುವಂತೆಯೂ ದುಷ್ಟರ ಕೆಡುಕುಗಳನ್ನು ಸಹನೆಯಿಂದ ಎದುರಿಸುವಂತೆಯೂ ನಮಗೆ ಕಲಿಸಿರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಶಿಲುಬೆ ಕೊಟ್ಟರಲ್ಲ, ಹೆಗಲಿಗಿಟ್ಟರಲ್ಲ, ಸ್ನೇಹ ಹೆಗಲ ಮೇಲೆ ಶಿಲುಬೆ ಬಂದಿತಲ್ಲ. ಶಿಲುಬೆ ಕೊಟ್ಟರಲ್ಲ, ಹೆಗಲಿಗಿಟ್ಟರಲ್ಲ, ಸ್ನೇಹ ಹೆಗಲ ಮೇಲೆ ಶಿಲುಬೆ ಬಂದಿತಲ್ಲ. ಹೊತ್ತು ನಡೆದೆಯಲ್ಲ
ಸಹಿಸಿ ನೋವು ಎಲ್ಲ ಹೊತ್ತು ನಡೆದೆಯಲ್ಲ ಸಹಿಸಿ ನೋವು ಎಲ್ಲ. ಎರಡನೆಯ ಸ್ಥಳ, ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ತುಕೊಳ್ಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಅದೆಂತಹ ಪ್ರೀತಿಯಿಂದ ಯೇಸು ತಮಗೆ ಕೊಟ್ಟ ಶಿಲುಬೆಯನ್ನು ಸ್ವೀಕರಿಸುತ್ತಿದ್ದಾರೆ. ನೀವು ಕ್ರಿಸ್ತ ಯೇಸುವಂತೆ ಆಗಬೇಕೆಂದಿದ್ದರೆ ಸದಾ ಶಿಲುಬೆಗಾಗಿ ಹಂಬಲಿಸಿರಿ ಎನ್ನುತ್ತಾರೆ ಶಿಲುಬೆಯ ಸಂತ ಜಾನ್ ರವರು. ನಮ್ಮ ಮನಸ್ಸು ಕ್ರಿಸ್ತನಿಗಾಗಿ ಹಂಬಲಿಸುತ್ತದೆಯೇ? ಶಿಲುಬೆ ಹೊರಲು ಸಿದ್ಧವೇ? ಪ್ರಾರ್ಥನೆ. ದಿವ್ಯ ಯೇಸುವೆ, ನಾವು ಪ್ರತಿದಿನವೂ ಕಷ್ಟಗಳ ಈ ಶಿಲುಬೆಯನ್ನು ಹೊತ್ತುಕೊಳ್ಳುವಂತೆ ನಮಗೆ ಶಕ್ತಿಯನ್ನು ದಯಪಾಲಿಸಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಜಗದ ಪಾಪವೆಲ್ಲ ಶಿಲುಬೆ ರೂಪದಲ್ಲಿ ನೆಲಕ್ಕೆ ತಳ್ಳಿತಲ್ಲ, ಭಾರವಾಯಿತಲ್ಲ. ಈ ಜಗದ ಪಾಪವೆಲ್ಲ ಶಿಲುಬೆ ರೂಪದಲ್ಲಿ ನೆಲಕ್ಕೆ ತಳ್ಳಿತಲ್ಲ, ನೆಲಕ್ಕೆ ತಡವಿತಲ್ಲ, ನಿನ್ನ ನೆಲಕ್ಕೆ ತಳ್ಳಿತಲ್ಲ, ನೆಲಕ್ಕೆ ತಡವಿತಲ್ಲ, ನಿನ್ನ ನೆಲಕ್ಕೆ ತಳ್ಳಿತಲ್ಲ. ಮೂರನೆಯ ಸ್ಥಳ, ಯೇಸು ಮೊದಲನೇ ಸಾರಿ ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಓ ಪಾಪವೇ, ಮಾನವನ ಪಾಪಗಳ ಭಾರವೇ, ಇದೇನು ನಿನ್ನ ಛಲವೇ? ತಡವಿ ಬಿಟ್ಟೆಯಲ್ಲ ದೈವ ಪುತ್ರನನ್ನೇ. ಕ್ರಿಸ್ತನ ಆ ಅಪರಿಮಿತ ಪ್ರೀತಿಯ ಶಕ್ತಿಗೆ ಸೆಡ್ಡು ಹೊಡೆವಂತೆ ಆತನನ್ನು ತಳ್ಳಿಬಿಟ್ಟೆಯಲ್ಲ ನೆಲಕ್ಕೆ. ಆದರೂ ಜಯ ನಿನ್ನದಲ್ಲ, ನನ್ನ ಪ್ರಭುವಿನದೇ. ಅಗೋ ಹೇಳುತ್ತಿದ್ದಾರೆ ನೋಡು. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನಾವು ನಮ್ಮ ಕೊರತೆಗಳನ್ನು ಅವಮಾನಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳಲು ನಮಗೆ ಕಲಿಸಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ನಿನ್ನ ಶಿಲುಬೆ ಹಿಂದೆ ಮಾತೆ ನಡೆದರಲ್ಲ, ನೋವ ಸಮಯದಲ್ಲಿ ಎದುರುಗೊಂಡರಲ್ಲ. ನಿನ್ನ ಶಿಲುಬೆ ಹಿಂದೆ ಮಾತೆ ನಡೆದರಲ್ಲ, ನೋವ ಸಮಯದಲ್ಲಿ ಎದುರುಗೊಂಡರಲ್ಲ. ದುಃಖವೆಂಬ ಅಲಗು ಹೃದಯ ಇಳಿದಲ್ಲ, ದುಃಖವೆಂಬ ಅಲಗು ಹೃದಯ ಇರಿತಲ್ಲ. ನಾಲ್ಕನೆಯ ಸ್ಥಳ, ಯೇಸು ಸ್ವಾಮಿ ತಮ್ಮ ತಾಯಿಯನ್ನು ಎದುರುಗೊಳ್ಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ದುಃಖವೆಂಬ ಅಲಗು ನಿನ್ನ ಹೃದಯವನ್ನು ಸೀಳುತ್ತದೆ ಎಂದು ದೇವಾಲಯದಲ್ಲಿ ವೃದ್ಧ ಸಿಮೋನ ಹೇಳಿದಾಗಲೇ ದೇವಮಾತೆಯ ಹೃದಯ ದುಃಖಕ್ಕೆ ಸಿದ್ಧಗೊಂಡಿತ್ತು, ಪಕ್ವವಾಯಿತು. ಆದರೆ ಈ ಪರಿಯ ದುಃಖವೇ ರಕ್ತಸಿಕ್ತ ದೇಹ, ಮುಳ್ಳು ಕಿರೀಟ, ಭಾರ ಶಿಲುಬೆ, ನಿತ್ರಾಣ ದೇಹದ ಮಗನನ್ನು ನೋಡಲು ಯಾವ ಮಾತೃ ಹೃದಯ ಸಿದ್ಧವಿದೆ? ದುಃಖಭರಿತಳಾದ ತಾಯಿ, ನಿಮ್ಮ ಹಾಗೆ ನಾವು ನಮ್ಮ ವೇದನೆಗಳನ್ನು ಯೇಸುವಿನ ಯಾತನೆಯೊಂದಿಗೆ ಸೇರಿಸಲು ಸಹಾಯ ಮಾಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ನೆರವು ದೊರಕಿತಲ್ಲ, ಸೀಮೋನ ಬಂದನಲ್ಲ, ಶಿಲುಬೆ ಹೊತ್ತನಲ್ಲ, ಕ್ಷಣ ಬಿಡುವು ಕೊಟ್ಟನಲ್ಲ. ನೆರವು ದೊರಕಿತಲ್ಲ, ಸೀಮೋನ ಬಂದನಲ್ಲ, ಶಿಲುಬೆ ಹೊತ್ತನಲ್ಲ, ಕ್ಷಣ ಬಿಡುವು ಕೊಟ್ಟನಲ್ಲ. ನಮ್ಮ ಪಾಪ ಹೊರೆಯ ನಿಮಗೆ ಕೊಟ್ಟೆವಲ್ಲ, ನಮ್ಮ ಪಾಪ ಹೊರೆಯ ಅಯ್ಯೋ ನಿಮಗೆ ಕೊಟ್ಟೆವಲ್ಲ. ಐದನೇ ಸ್ಥಳ, ಸಿರಿಯನದ ಸಿಮೋನನನ್ನು ಯೇಸುವಿನ ಶಿಲುಬೆ ಹೊರುತ್ತಾನೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಬೇಡ ಬೇಡ ಎನ್ನುತ್ತಲೇ ಶಿಲುಬೆ ಹೊತ್ತ ಸಿಮೋನ ನಂತರ ಶಿಲುಬೆ ಹೊತ್ತು ತಾನೆಷ್ಟು ಭಾಗ್ಯಶಾಲಿ ಎಂಬುದನ್ನು ಅರಿತುಕೊಂಡ. ಕ್ಷಣ ಮಾತ್ರದ ಬಿಡುವು ಕೊಟ್ಟ ಸಿಯೋನನ ಭಾಗ್ಯ ನಮಗೆ ನಿತ್ಯಕ್ಕೂ ಲಭಿಸಬೇಕಾದರೆ ಶಿಲುಬೆ ನಮ್ಮ ಭಾಗವಾಗಬೇಕಲ್ಲವೇ?
ಓ ಭಾಗ್ಯವೇ, ಸಿಲುಬೆಯ ಸೌಭಾಗ್ಯವೇ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನಾವು ಸಹ ನಮ್ಮ ದಿನನಿತ್ಯದ ಸಿಲುಬೆಯನ್ನು ನಿಮಗಾಗಿ ಹೊತ್ತು ನಡೆಯುವಂತೆ ಮಾಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ನಿಕಟ ಧೈರ್ಯ ನಮಗೆ ಬಾರದಲ್ಲ, ಮುಖವ ಒರೆಸಿ ನಿಮ್ಮ ಅಮರಳಾದಳಲ್ಲ. ವೆರೋನಿಕಳ ಧೈರ್ಯ ನಮಗೆ ಬಾರದಲ್ಲ, ಮುಖವ ಒರೆಸಿ ನಿಮ್ಮ ಅಮರಳಾದಳಲ್ಲ. ಧೂಳು ರಕ್ತ ಮುಖವ ಒರೆಸಿ ಅಮರಳಾದಳಲ್ಲ, ಧೂಳು ರಕ್ತ ಮುಖವ ಒರೆಸಿ ಅಮರಳಾದಳಲ್ಲ. 6ನೆಯ ಸ್ಥಳ. ವೆರೋನಿಕಾ ಸ್ವಾಮಿಯ ಪೂಜ್ಯ ಮುಖವನ್ನು ಒರೆಸುತ್ತಾಳೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಶಿಷ್ಯರು ಆಪ್ತರು ತೋರದ ಧೈರ್ಯ ದಿಟತನವನ್ನು ಮೆರೆಯುತ್ತಾಳೆ ವೆರೋನಿಕಾ. ಆ ಕಾರ್ಯಕ್ಕೆ ಅದಾವ ಸ್ಫೂರ್ತಿಯಲ್ಲ, ನಿಮ್ಮ ಮೇಲೆ ಅದಮ್ಯ ಪ್ರೀತಿ. ಆ ಪ್ರೀತಿಗೆ ಎಂತಹ ಕೊಡುಗೆ ಕೊಟ್ಟಿರಲ್ಲ, ನಿಮ್ಮ ಮುಖದ ಬಿಂಬವನ್ನೇ ಮೂಡಿಸಿದ್ದೀರಲ್ಲ. ಓ ಯೇಸುವೆ, ನಮ್ಮ ಮನದ ತುಂಬ ಹರಡಿಕೊಳ್ಳಲಿ ನಿಮ್ಮದೇ ಬಿಂಬ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ಇತರರ ಬೆದರಿಕೆ ಮತ್ತು ಪರಿಹಾಸ್ಯಕ್ಕೆ ಹೆದರದೆ ನಾವು ಸದಾ ಸತ್ಯವಂತರಾಗಿಯೂ ನೀತಿವಂತರಾಗಿಯೂ ಇರುವಂತೆ ಮಾಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಎಂತ ದಿವ್ಯ ಪ್ರೇಮ, ಕ್ಷಮಿಸಿ ನಮ್ಮ ಪಾಪವೆಲ್ಲ. ಮತ್ತೆ ಬಿದ್ದಿರಲ್ಲ ಪ್ರಭುವೇ, ಮರಳಿ ಎದ್ದಿರಲ್ಲ. ಎಂತ ದಿವ್ಯ ಪ್ರೇಮ, ಕ್ಷಮಿಸಿ ನಮ್ಮ ಪಾಪವೆಲ್ಲ. ಎಂತ ದಿವ್ಯ ಪ್ರೇಮ,
ಎಂತ ದಿವ್ಯ ಪ್ರೇಮ ನಿಮ್ಮ ಹೃದಯ ಪ್ರೀತಿಧಾಮ. ಏಳನೆಯ ಸ್ಥಳ. ಎರಡನೆಯ ಸಾರಿ ಯೇಸು ನೆಲಕ್ಕೆ ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಶಿಲುಬೆಯ ಭಾರ ತಾಳಲಾರದೆ ಯೇಸು ಬೀಳುವುದನ್ನು ಮಾತ್ರ ಜಗತ್ತು ನೋಡುತ್ತದೆ. ಆದರೆ ಯೇಸುವಿನ ದೃಷ್ಟಿ ತಮ್ಮ ಗುರಿಯ ಕಡೆಗೆ, ಮಾನವನ ಉದ್ಧಾರದ ಕಡೆಗೆ. ಮತ್ತೆ ಏಳುತ್ತಾರೆ, ನಡೆಯುತ್ತಾರೆ. ಓ ಎಂಥ ದೀನ ದಿಟ್ಟ ನಡಿಗೆ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನಾವು ನಮ್ಮ ಪಾಪದಲ್ಲಿ ಬಿದ್ದರೂ ಕೂಡಲೇ ಎದ್ದು ನಡೆಯುವಂತೆ ನಮಗೆ ಶಕ್ತಿಯನ್ನು ನೀಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಅತ್ತು ನಿಂತರಲ್ಲ, ಸ್ತ್ರೀಯರು ದುಃಖ ಪಟ್ಟರಲ್ಲ, ಸಂತೈಸಿ ಅವರ ಮುಂದೆ ನಡೆದಿರಲ್ಲ. ಅತ್ತು ನಿಂತರಲ್ಲ, ಸ್ತ್ರೀಯರು ದುಃಖ ಪಟ್ಟರಲ್ಲ, ಸಂತೈಸಿ ಅವರ ಮುಂದೆ ನಡೆದಿರಲ್ಲ. ಒಣ ಮರವು ನಾನು ಕ್ಷಮೆಯ ಬೇಡುತ್ತೇನು, ಒಣ ಮರವು ನಾನು ಕ್ಷಮೆಯ ಬೇಡುತ್ತೇನು. ಎಂಟನೆಯ ಸ್ಥಳ. ಜೆರೂಸಲೇಮಿನ ಸ್ತ್ರೀಯರು ಸ್ವಾಮಿಗೆ ಉಪಶಮನ ನೀಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಬೆಂಕಿಗೆ ಬಿದ್ದ ಹಸಿಮರ ಒಣ ಮರಕ್ಕೆ ಸಾಂತ್ವನ ನೀಡಬಲ್ಲುದೆ? ನೊಂದು ಬೆಂದವ ಏನೂ ಆಗದವನಿಗೆ ಕರುಣೆ ತೋರುವುದೇ? ಜೆರುಸಲೇಮಿನ ಆ ಸ್ತ್ರೀಯರ ಮನ ನಮ್ಮದಾಗಲಾರದೇಕೆ? ಪ್ರಭುವಿಗಾಗಿ ಅಳಲಾರದೇಕೆ? ಅವರ ನೋವಿಗೆ ರೋಧಿಸಲಾರದೇಕೆ? ಸಾಂತ್ವನದ ಆಸೆ ಇಲ್ಲವೇ? ಕಣ್ಣೀರಿನಿಂದ ಶುದ್ಧಿಯಾಗುವ ಆಸೆ ಬಾರದೆ? ಸ್ವಾಮಿ ಯೇಸುವೆ, ನಮ್ಮ ಪಾಪಗಳಿಗಾಗಿ ನಾವು ಯಾವಾಗಲೂ ಪಶ್ಚಾತ್ತಾಪವನ್ನು ಪಡುವಂತೆ ಕರುಣಿಸಿರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಹೊತ್ತು ಶಿಲುಬೆ ಭಾರ, ಎದ್ದು ನಡೆವ ಶೂರ, ಹೊತ್ತು ಶಿಲುಬೆ ಭಾರ. ಒಂಬತ್ತನೆಯ ಸ್ಥಳ, ಯೇಸು ಸ್ವಾಮಿ ಮೂರನೆಯ ಸಾರಿ ಶಿಲುಬೆಯ ಕೆಳಗೆ ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಓ ಕಲ್ವಾರಿ ಬೆಟ್ಟವೇ, ಬೆಟ್ಟದ ಕಲ್ಲು ಮಣ್ಣೆ, ಪ್ರಭುವಿನ ಪಾದ ಕಮಲಗಳು ನಿನ್ನನ್ನು ಸೋಕಿದೆ ಎಂಬ ಆನಂದ ನಿನಗಿಲ್ಲವೇ? ಆ ಕೋಮಲ ಪಾದಗಳಿಗೇಕೆ ನೋವ ನೀಡುತ್ತಿರುವೆ? ಮಾನವನ ಪಾಪಗಳ ಜೊತೆ ಸೇರಿ ಹೀಗೇಕೆ ಚುಚ್ಚುತ್ತಿರುವೆ? ನಿನಗೆ ಕರುಣೆ ಬಾರದೆ ಮತ್ತೆ ಮತ್ತೆ ಏಕೆ ಬೀಳಿಸುತ್ತಿರುವೆ? ಪ್ರಾರ್ಥನೆ. ಸರ್ವಶಕ್ತರು ನಿತ್ಯರೂ ಆದ ಸರ್ವೇಶ್ವರ, ದುರ್ಬಲರು ದೋಷಭರಿತರೂ ಆದ ನಮ್ಮ ಮೇಲೆ ನಿಮ್ಮ ಕೃಪೆಯನ್ನು ಹರಿಸಿರಿ. ನಾವು ಪಾಪದಿಂದ ನೆಲಕ್ಕೆ ಬಿದ್ದಾಗ ನಿಮ್ಮ ಬಲಾಢ್ಯ ಕೈಯನ್ನು ಚಾಚಿ ನಮಗೆ ನೆರವಾಗಲು ಬನ್ನಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ವಸ್ತ್ರ ಸೆಳೆದರಲ್ಲ, ಬೆತ್ತಲಾದಿರಲ್ಲ, ವಸ್ತ್ರ ಕಂಟಿಕೊಂಡ ಗಾಯ ಕಿತ್ತು ಬಂದಿತಲ್ಲ. ವಸ್ತ್ರ ಸೆಳೆದರಲ್ಲ, ಬೆತ್ತಲಾದಿರಲ್ಲ, ವಸ್ತ್ರ ಕಂಟಿಕೊಂಡ ಗಾಯ ಕಿತ್ತು ಬಂದಿತಲ್ಲ. ಓ ಎಂಥ ಘೋರ ನೋವು ಕೊಟ್ಟೆವಲ್ಲ, ಓ ಎಂಥ ಘೋರ ನೋವು ಕೊಟ್ಟೆವಲ್ಲ. ಹತ್ತನೆಯ ಸ್ಥಳ, ಯೇಸು ಸ್ವಾಮಿಯ ಬಟ್ಟೆಗಳನ್ನು ಕಳಚಿ ನಗ್ನರಾಗಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಪ್ರಭು ಯೇಸು ಕಲ್ವಾರಿಯಲ್ಲಿ ನಮಗಾಗಿ ಏನು ಮಾಡಿದ್ದರು ಎಂದು ನೋಡುವ ಮುನ್ನ ನಾವು ಪ್ರಭು ಯೇಸುವಿಗೆ ಏನು ಮಾಡಿದೆವು ಎಂದು ನೋಡಬೇಕಿದೆ ಎನ್ನುತ್ತಾರೆ ಚಿಂತಕರು. ಪಾಪದಿಂದ ಬೆತ್ತಲೆಯಾಗಿರುವ ಜಗವೇ ಜಗದೊಡೆಯನ ಬೆತ್ತಲೆ ಮಾಡುತ್ತಿದೆಯಲ್ಲ. ಗಾಯದ ನೋವು ಮರೆಯಾಗುವ ಮುನ್ನವೇ ಮತ್ತೆ ವಸ್ತ್ರದ ಜೊತೆ ಕಿತ್ತುತ್ತಿರುವುದಲ್ಲ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ಈ ಪ್ರಾಪಂಚಿಕ ವಸ್ತುಗಳನ್ನು ನಾವು ಎಚ್ಚರಿಕೆಯಿಂದ ಉಪಯೋಗಿಸುವಂತೆಯೂ ಅವುಗಳಿಗೆ ಅಂಟಿಕೊಂಡು ಆತ್ಮವನ್ನು ಕಳೆದುಕೊಳ್ಳದಂತೆಯೂ ನಮಗೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು
ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಶಿಲುಬೆ ನಿನಗೆಂತ ಭಾಗ್ಯ ಶಿಲುಬೆ, ಜಗದ ಒಡೆಯನನ್ನೇ ಅಪ್ಪಿಕೊಂಡ ಶಿಲುಬೆ. ಓ ದೀನ ಶಿಲುಬೆ ನಿನಗೆಂತ ಭಾಗ್ಯ ಶಿಲುಬೆ, ಜಗದ ಒಡೆಯನನ್ನೇ ಅಪ್ಪಿಕೊಂಡ ಶಿಲುಬೆ. ಜಗದ ಒಡೆಯನಲ್ಲೇ ಒಂದಾದ ಶಿಲುಬೆ, ಜಗದ ಒಡೆಯನಲ್ಲೇ ಒಂದಾದ ಶಿಲುಬೆ. 11ನೆಯ ಸ್ಥಳ, ಯೇಸು ಸ್ವಾಮಿಯನ್ನು ಶಿಲುಬೆಗೆ ಏರಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಹೊತ್ತುಕೊಂಡು ಬಂದ ಶಿಲುಬೆಯೇ ಈಗ ಪ್ರಭು ಯೇಸುವನ್ನು ಹೊತ್ತು ನಿಲ್ಲಲು ಅಣಿಯಾಗಿದೆ. ಓ ಶಿಲುಬೆಯೇ, ನಿನ್ನದೆಂತಹ ಭಾಗ್ಯ! ಅದೆಷ್ಟು ಪ್ರೀತಿಯಿಂದ ನಿನ್ನನ್ನು ಹೊತ್ತು ಬಂದರಲ್ಲ ಪ್ರಭು ಯೇಸು. ನಿನ್ನೊಂದಿಗೆ ಒಂದಾಗಿ ಹೋಗಿರುವರಲ್ಲ. ನಮ್ಮ ಶಿಲುಬೆ ಹೊರಲು ನೀ ಸ್ಫೂರ್ತಿಯಾದೆಯಲ್ಲ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನಿಮಗೆ ವೇದನೆಗಳನ್ನು ನೀಡಿದ ಶಿಲುಬೆಯು ನಮ್ಮನ್ನು ಸಕಲ ಪಾಪಗಳಿಂದ ಮುಕ್ತಗೊಳಿಸುವಂತೆ ಮಾಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಸ್ವರ್ಗದಿಂದ ಇಳಿದು ನಮಗಾಗಿ ಬಂದೆ, ಕಲ್ವಾರಿ ಏರಿ ಶಿಲುಬೆ ಮೇಲೆ ಮಡಿದೆ. ಸ್ವರ್ಗದಿಂದ ಇಳಿದು ನಮಗಾಗಿ ಬಂದೆ, ಕಲ್ವಾರಿ ಏರಿ ಶಿಲುಬೆ ಮೇಲೆ ಮಡಿದೆ. ಪ್ರಾಣಕ್ಕಿಂತ ಮಿಗಿಲು ಯಾವ ತ್ಯಾಗವಿಹುದು, ಪ್ರಾಣಕ್ಕಿಂತ ಮಿಗಿಲು ಯಾವ ತ್ಯಾಗವಿಹುದು. ಹನ್ನೆರಡನೆಯ ಸ್ಥಳ, ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಪ್ರಾಣವನ್ನಪ್ಪುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ
ಲೋಕವನ್ನು ರಕ್ಷಿಸಿದ್ದೀರಿ. ಪ್ರಾಣವನ್ನೇ ಕೊಡುವ ಪ್ರೀತಿಗಿಂತ ಇನ್ಯಾವ ತ್ಯಾಗವಿಹುದು ಈ ಜಗದಿ. ಸ್ವರ್ಗದ ಪದವಿ ತ್ಯಜಿಸಿ ಭುವಿಗೆ ಬಂದ ಭುವಿದೀಪನು ಈಗ ಶಿಲುಬೆಯೇರಿ ನಿಂತಿಹರು. ಈಗಲಾದರೂ ಈ ಪಾಪಿ ಹೃದಯ ಪಶ್ಚಾತ್ತಾಪದಿ ಮರುಗದೆ, ಕರಗದೆ, ಮನತಿರುಗದೆ. ಪ್ರಾರ್ಥನೆ. ಸ್ವಾಮಿ ಯೇಸುವೆ, ನೀವು ನಮ್ಮನ್ನು ಪ್ರೀತಿಸಿದಂತೆ ನಾವು ನಿಮ್ಮನ್ನು ಪ್ರೀತಿಸುವಂತೆ ಅನುಗ್ರಹಿಸಿರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಎಂತ ಘೋರ ಶಿಕ್ಷೆ ನಿಮ್ಮ ಮಡಿಲ ಕುಡಿಯು ಮತ್ತೆ ಮಡಿಲ ಮೇಲೆ. ಓ ಮೇರಿ ಮಾತೆ, ಎಂತ ಘೋರ ಶಿಕ್ಷೆ ನಿಮ್ಮ ಮಡಿಲ ಕುಡಿಯು ಮತ್ತೆ
ಮತ್ತೆ ಮಡಿಲ ಮೇಲೆ. ಎಂತ ಲೋಕವಯ್ಯ, ಎಂತ ದೃಶ್ಯವಯ್ಯ, ಎಂತ ಲೋಕವಯ್ಯ, ಎಂತ ದೃಶ್ಯವಯ್ಯ. 13ನೇ ಸ್ಥಳ, ಯೇಸು ಸ್ವಾಮಿಯ ಶರೀರವನ್ನು ಪೂಜ್ಯ ಮಾತೆಯ ಮಡಿಲಿನಲ್ಲಿಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಮಡಿಲಿನಿಂದ ಮತ್ತೆ ಮಡಿಲಿಗೆ. ಬೆತ್ಲೆಹೇಮಿನಲ್ಲಿ ಮಗುವಾಗಿ ಮಡಿಲಿನಲ್ಲಿ ನಲಿದ ಯೇಸು ಕಲ್ವಾರಿಯಲ್ಲಿ ಮಡಿದು ಮಡಿಲಿನಲ್ಲಿದ್ದಾರೆ. ದುಃಖದ ಮಡುವೆ ಮಡಿಲಲ್ಲಿ ಮಲಗಿದಂತೆ ಮಾತೆ ಮೇರಿ ಮೌನವಾಗಿದ್ದಾರೆ, ಮಮ್ಮಲ ಮರುಗುತ್ತಿದ್ದಾರೆ. ಮಾನವ ಧರ್ಮ ಸಾರಿದ ಮಹಾ ಮಾನವತಾವಾದಿ ಇಂದು ಮಲಗಿದ್ದಾರೆ. ಪ್ರಕೃತಿ ಮಾತ್ರವೇ ಅವರ ದೈವತ್ವವನ್ನು ಸಾರುತ್ತಾ ಮೊರೆ ಇಡುತ್ತಿದೆ. ಪ್ರಾರ್ಥನೆ. ತಂದೆಯೇ, ನಿಮ್ಮ ಕುಮಾರ ಕ್ರಿಸ್ತರು ನಮ್ಮಂತೆ ಮನುಷ್ಯರಾಗಿ ಈ ಮನುಷ್ಯ ದೇಹವನ್ನು ಧರಿಸಿದರೂ ಅದನ್ನು ನಮಗಾಗಿಯೇ ತ್ಯಾಗ ಮಾಡಿದರು. ಅವರ ದೇಹವು ನಮ್ಮ ದೇಹಗಳನ್ನು ಹೋಲಿದಂತೆ ನಮ್ಮ ಅಂತರಂಗ ಅವರೊಂದಿಗೆ ಪರಿವರ್ತನೆ ಹೊಂದಲಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ഇരുളു കവിതല്ല ಸೃಷ್ಟಿಯೆಲ್ಲ ಸೇರಿ ದುಗುಡಗೊಂಡಿತಲ್ಲ. ಮೌನವಾದಿರಲ್ಲ, ഇരുಳು ಕವಿತಲ್ಲ, ಸೃಷ್ಟಿಯೆಲ್ಲ ಸೇರಿ ದುಗುಡಗೊಂಡಿತಲ್ಲ. ಪಾಪರಹಿತ ದೇಹ ಗರ್ಭ ಸೇರಿತಲ್ಲ, ಪಾಪರಹಿತ ದೇಹ ಗರ್ಭ ಸೇರಿತಲ್ಲ. 14ನೆಯ ಸ್ಥಳ, ಸ್ವಾಮಿ ಯೇಸುವಿನ ಶರೀರವನ್ನು ಭೂಸ್ಥಾಪನೆ ಮಾಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಹಿನ್ನೆಲೆಯಲ್ಲಿ ಇಡೀ ಸೃಷ್ಟಿಯೇ ಅತ್ತುಗೋಳಾಡಿ ಪ್ರಲಾಪಿಸುತ್ತಿದ್ದರೆ ಯೇಸು ಮೌನವಾಗಿ ತಾತ್ಕಾಲಿಕವಾಗಿ ಭೂಗರ್ಭ ಸೇರುತ್ತಿದ್ದಾರೆ. ಸತ್ತ ಮೇಲಾದರೂ ಒಂದಷ್ಟು ನೆರವು ಅರಿಮತ್ತಾಯನ ರೂಪದಲ್ಲಿ ದೊರಕುತ್ತದೆ. ಹೊಸ ಇತಿಹಾಸವೊಂದರ ಆರಂಭಕ್ಕೆ ಹೊಸ ಸಮಾಧಿಯು ಯೇಸುವಿನ ದೇಹವನ್ನು ಇರಿಸಿಕೊಂಡು ಅಣಿಯಾಗಿದೆ, ವೇದಿಕೆಯಾಗಿದೆ. ಓ ಸಾವೇ, ಮರೆಯಬೇಡ, ನಿನ್ನ ವಿಜಯ ತಾತ್ಕಾಲಿಕ. ಪ್ರಾರ್ಥನೆ. ಮರಣವನ್ನು ಜಯಿಸಿದ ದಿವ್ಯ ಯೇಸುವೆ, ನಾವು ನಿಮ್ಮ ಕರುಣೆಯಲ್ಲಿ
ಅಚಲ ವಿಶ್ವಾಸವಿರಿಸುವಂತೆ ಮಾಡಿರಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಅಂತಿಮ ಪ್ರಾರ್ಥನೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭುವಿನೊಂದಿಗೆ ಅವರ ಶಿಲುಬೆ ಹಾದಿಯಲ್ಲಿ ಸಾಗಿದ್ದೇವೆ. ಪ್ರಭು ಈ ಹಾದಿಯನ್ನು ಮುಗಿಸಿದ್ದಾರೆ. ನಾವು ಇನ್ನೂ ಪ್ರಾರಂಭದಲ್ಲೋ ನಡುದಾರಿಯಲ್ಲೋ ಪಯಣದ ಕೊನೆಯಲ್ಲೋ ಇದ್ದೇವೆ. ಈ ಪಯಣದಲ್ಲಿ ನಮ್ಮ ಬದುಕಿಗೆ ಸಂಬಂಧಿಸಿದ ನಮ್ಮ ಮುಂದಿನ ಹೆಜ್ಜೆಗಳನ್ನು ರೂಪಿಸುವ ಅನೇಕ ವಿಷಯಗಳ ಬಗ್ಗೆ ಯೋಚಿಸಿದ್ದೇವೆ, ಚಿಂತಿಸಿದ್ದೇವೆ, ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೇವೆ. ಈ ನಮ್ಮ ಯೋಚನೆಗಳಿಗೆ, ನಿರ್ಧಾರಗಳಿಗೆ ಪ್ರಭುವೇ ಪ್ರೇರಣೆಯಾಗಲಿ, ಅನುಗ್ರಹವಾಗಲಿ, ಆಶೀರ್ವಾದವಾಗಲಿ ಎಂದು ಬೇಡಿಕೊಳ್ಳೋಣ. ಈ ಶಿಲುಬೆ ಹಾದಿ ನಮ್ಮ ಬದುಕಿಗೆ ಒಂದಷ್ಟು ಸಹನೆಯನ್ನು, ಬದುಕನ್ನು ಎದುರಿಸುವ ಶಕ್ತಿಯನ್ನು ಕೊಡಲಿ. ಪ್ರಭುವಿನ ಹಾದಿಯು ನಮ್ಮ ಹಾದಿಗೆ ಅನುಗ್ರಹವನ್ನು ತಂದುಕೊಡಲಿ.